ಪ್ರಿಯ ವೀಕ್ಷಕರೇ, ಇದೊಂದು ವಿಚಿತ್ರ ಇವತ್ತಿನ ಒಂದು ವಿಷಯ. ಭಾರತೀಯ ವೈದ್ಯ ಪದ್ಧತಿನಲ್ಲಿ ಯೋಗವನ ಬೆಟ್ಟದ ಅನುಭವಿಕ ಔಷಧಿಯಲ್ಲಿ ಮಹಿಳೆಯರಿಗೆ ಮಾಸಿಕ ಋತು ಯಾವ ವಯಸ್ಸಿಗೆ ನಿಲ್ಲಬೇಕು, ಬೇಗ ನಿಂತರೆ ಏನು ಪರಿಣಾಮ ಆಗುತ್ತೆ, ಹೋಗ್ತಾ ಇದ್ದರೆ ಏನಾದರೂ ಅನಾನುಕೂಲ ಇದೆಯಾ, ಈ ರೀತಿಯಾದಂಥ ಪ್ರಶ್ನೆ. ಬಹುತೇಕ ಮಹಿಳೆಯರಿಗೆ ಎಷ್ಟು ದಿವಸ ಋತು ಆಗಬೇಕು, ಎಷ್ಟು ಪ್ರಮಾಣದಲ್ಲಿ ರಕ್ತ ಹೋಗಬೇಕು, ಆ ದಿವಸ ನೋವುಗಳು ಇರಬೇಕೇ ಬೇಡವೇ, ಆ ದಿವಸ ಹಿಂಸೆ ಆಗಬೇಕೇ ಬೇಡವೇ, ಬಿಳಿ ಸ್ರಾವ ಹೋಗೋದು ತಪ್ಪೋ ಸರಿನೋ, ಇತ್ಯಾದಿ ಪ್ರಶ್ನೆಗಳಿಗೆ ಉತ್ತರನೂ ಗೊತ್ತಿಲ್ಲ. ಡಾಕ್ಟರು ಕೂಡ ಓದಿರ್ತಾರೆ, ಮರೆತು ಬಿಟ್ಟಿರ್ತಾರೆ. 36 ಆಯ್ತಾ, ಆ ಬಿಡಿ ಇತ್ತೀಚೆಗೆ ಹಾಗೆ ಆಗ್ತಾಯಿರ್ತದೆ, ಬಿಡಿ ಬಿಟ್ಬಿಡಿ. ಆದರೆ ನರಕ ಅನುಭವಿಸೋರು ತಾವು. ಗರ್ಭಕೋಶದಲ್ಲಿ ಏನಾದರೂ ಐ ಬಿದ್ದರೆ, ಸೋಂಕಿದ್ದರೆ, ಅಥವಾ ಬಿಳಿ ಮುಟ್ಟು ಹೋಗ್ತಾಯಿದ್ರೆ, ಅಥವಾ ರಕ್ತ ಜಾಸ್ತಿ ಹೋಗ್ತಾಯಿದ್ರೆ, ಅಥವಾ ವಿಪರೀತ ನೋವಿದ್ದರೆ, ಗಂಟುಗಳಿದ್ದರೆ, ಗರ್ಭಕೋಶವನ್ನೇ ಕಿತ್ತಾಕೋಬಿಡುವಂಥ ಮೂರ್ಖ ವೈದ್ಯರು ನಮ್ಮ ದೇಶದಲ್ಲಿದ್ದಾರೆ, ವಿದೇಶದಲ್ಲೂ ಇದ್ದಾರೆ. ಆ ರೀತಿಯ ಗರ್ಭಕೋಶದ ಎಲ್ಲ ದೋಷಗಳಿಗೆ ಸಿಗುವಂಥ ಔಷಧಿ ಭಾರತೀಯ ವೈದ್ಯ ಪದ್ಧತಿಯಲ್ಲಿರುವಂಥ ಔಷಧಿ. ಗುಣವಾಗದ ಕಾಯಿಲೆಗಳಿಗೆ ಒನಮೂಲಿಕೆ ಔಷಧಿ ಯೋಗವನ ಬೆಟ್ಟದಲ್ಲಿ. ನೀವು ಎಂಥದಾರು ತಕೊಂಡ್ರಿ, ನಾವು ನಿಮಗೆ ಸರಿಯಾದ ಮಾಹಿತಿಯನ್ನು ಕೊಡ್ತೇವೆ. ಎಷ್ಟು ದಿವಸದಲ್ಲಿ ಋತು ಆಗಬೇಕು ಅಂದರೆ 3 ದಿವಸ ಆಗಬೇಕು. ಹನಿ ಹನಿ ರೂಪದಲ್ಲಲ್ಲ, ಕನಿಷ್ಠ 1 ಔನ್ಸ್ ಹೋಗುವಂಥ ರಕ್ತ ಪದ್ಧತಿ. 3 ದಿವಸದ ಮೇಲೆ ಹೋಗಬಾರ್ದು, ಗರ್ಭಕೋಶದ ನೋವಾಗಬಾರ್ದು, ಗರ್ಭಕೋಶದಲ್ಲಿ ಗಂಟಾಗಬಾರ್ದು. ಮಹಿಳೆಯರೇ ಮಲಬದ್ಧತೆಯಿಂದ ಗರ್ಭಕೋಶದಲ್ಲಿ ಗಂಟಾಗ್ತದೆ ಅನ್ನೋದನ್ನು ಯಾವ ವೈದ್ಯನೂ ನಿಮಗೆ ಹೇಳಿಲ್ಲ. ಮಲಬದ್ಧತೆ ಇಲ್ದಂಗೆ ನೋಡ್ಕೊಳ್ಳಿ, ಕನಿಷ್ಠ ವ್ಯಾಯಾಮ ಇರಲಿ. ಹಿಂದಿನ ಕಾಲದಲ್ಲಿ ಗರ್ಭಕೋಶದಲ್ಲಿ ಗಂಟು ಆಗ್ತಾ ಇರಲಿಲ್ಲ. ಈವಾಗ ನೀವು ನಲ್ಲಿ ನೀರು ಹಿಡ್ಕೊಂಡಿದ್ದೀರಾ, ನೀರು ಸೇದಲ್ಲ. ಇವಾಗ ಭತ್ತ ಕುಟ್ಟೋದಿಲ್ಲ, ಅಕ್ಕಿ ಬೀಸೋದಿಲ್ಲ. ಓಹೋ, ಮತ್ತೆ ಆ ಹಿಟ್ಟು ಹೊತ್ಕೊಂಡು ಆ ಪ್ರಸಾದವನ್ನು ಹೊತ್ಕೊಂಡು ಆ ಮಹಿಳೆ ಆ ಗಂಡ ಅಲ್ಲಿ ದುಡಿತಾ ಇರ್ತಾನೆ ಹೊಲದಲ್ಲಿ, ಅದಕ್ಕೂ ಹೋಗೋ ಹಾಗಿಲ್ಲ. ಜಾಸ್ತಿ ಮಾತಾಡಿದರೆ ಏರ್ ಕಂಡೀಷನ್ ರೂಮಲ್ಲಿ ಇರ್ತೀರ ತಾವು, ಮತ್ತು ಬರದೆ ಏನಾಗುತ್ತೆ. ಅದಕ್ಕೆ ಸರಿಯಾದಂಥ ಸೂಕ್ತ ಪರಿಹಾರವನ್ನು ಒದಗಿಸೋದು ಯೋಗವನ ಬೆಟ್ಟದಲ್ಲಿ. ಈ ಥರದ್ದು ಬೇರೆ ಎಲ್ಲರೂ ಇದ್ದರೆ ದಯವಿಟ್ಟು ಅಲ್ಲೇ ಹೋಗಬಹುದು. ಇಲ್ಲೂ ಸಿಗದೆ ಹೋದರೆ ಮಾತ್ರ ಇಲ್ಲಿಗೆ ಸರಿಯಾದ ಮಾಹಿತಿಗೋಸ್ಕರ ಬನ್ನಿ. ನಾವು ಬನ್ನಿ ಅಂತ ಕರೆಯಲ್ಲ, ಬಂದವ್ರನ್ನ ಹೋಗಿ ಅಂತ ನಾವು ಕಳಿಸೋದಿಲ್ಲ. ಈಗ ನಮ್ಮ ಅನೇಕ ರೋಗಿಗಳು ನಮ್ಮಲ್ಲಿ ಔಷಧಿ ತಗೊಂಡವರು ಸತ್ಯಕಥೆಯನ್ನೇ ಹೇಳ್ತಾರೆ, ಅದನ್ನು ಕೇಳೋಣ. ಮತ್ತೆ ಭೇಟಿಯಾಗೋಣ. ಗುಣವಾಗದ ಕಾಯಿಲೆಗಳಿಗೆ ವನಮೂಲಿಕೆ ಚಿಕಿತ್ಸೆ ನಮ್ಮ ದೇಶೀಯ ಪದ್ಧತಿಯಲ್ಲಿ. ಶುಭಮಸ್ತು. ನನ್ನ ಹೆಸರು ಚಂದ್ರಕಲಾ ಅಂತ. ನಾವು ರಾಯಚೂರು ಡಿಸ್ಟಿಕ್ ಸಿನ್ನೂರಿಂದ ಬಂದಿದ್ದೀವಿ. ನಮ್ಮ ಫ್ರೆಂಡ್ ಒಬ್ಬರು ಹೇಳಿದರೆ ಇಲ್ಲಿ ಯೋಗವನ ಬೆಟ್ಟದಲ್ಲಿ ಚೆನ್ನಾಗಿ ಔಷಧಿ ಕೊಡ್ತಾರಂತೆ. ಬಂದು ತೊಗೊಂಡೋಗಿದ್ದೀವಿ. 1.5 ತಿಂಗಳಲ್ಲಿ ನನಗೆ ಕಿಡ್ನಿ ಪ್ರಾಬ್ಲಮ್ಮು, ವಾರಕ್ಕೊಂದು ಸರ್ತೆ ಜ್ವರ ಬರ್ತಾಯಿತ್ತು. ಜ್ವರ ಬರೋದು ಕಡಿಮೆ ಆಗಿದೆ, ಆಮೇಲೆ ಕಿಡ್ನಿ ಪ್ರಾಬ್ಲಮ್ಮು ಕಡಿಮೆ ಆಗಿದೆ. ಹೊಟ್ಟೆಯಲ್ಲಿ ಗಂಟಿತ್ತು ಅಂತ ಹೇಳಿದರು, ಅದು ಕರಗಿದೆ. ಈಗ ನನಗೆ ಆರಾಮ, ಮೊದಲಂದರೆ ಸುಸ್ತು ಭಾಳ ಅನ್ನಿಸ್ತಿತ್ತು, ಅದು ಸುಸ್ತೆಲ್ಲ ಕಡಿಮೆ ಆಗಿದೆ. ಕೆಲಸ ಮಾಡೋಕ್ಕ ತುಂಬ ತೊಂದರೆ ಆಗ್ತಾಯಿತ್ತು ಅಡ್ಡಾಡೋಕೆ ಅದು. ಆದರೆ ಇವಾಗೆಲ್ಲ ಚೆನ್ನಾಗಾಗಿದ್ದೀನಿ. 1.5 ತಿಂಗಳಲ್ಲೇ ನನಗೆ ಗುಣ ಆಗಿದೆ. ನನಗೆ ಡೆಂಗು ಆಗಿತ್ತು, ಡೆಂಗು ಮುಖಾಂತರ ಕಿಡ್ನಿಯಲ್ಲಿ ಪ್ರಾಬ್ಲಮ್ ಬಂತು, ಆಸ್ಪತ್ರೆಗಳು ಬಂದಾಗಿರೋದ್ರಿಂದ. ಹಂಗಾಗಿ ನಾನು ಬಳ್ಳಾರಿಯಲ್ಲಿ ಅಡ್ಮಿಟ್ ಆಗಿದ್ದೆ 9 ದಿನ. ಅಲ್ಲಿ ಒಂದು ಸ್ವಲ್ಪ ಕಡಿಮೆ ಆಯಿತು, 1 ತಿಂಗಳವರೆಗೂ ಊಟ ಮಾಡಿದ್ದಿಲ್ಲ. ಆದ್ರೂ ನನಗೆ ಮತ್ತೆ ಅಲ್ಲಿ 6 ತಿಂಗಳವರೆಗೂ ತೋರಿಸಿದ್ರು, ಏನೂ ಕಡಿಮೆ ಆಗಲಿಲ್ಲ. ಆಮೇಲೆ ಇಲ್ಲಿ ಯೋಗವನ ಬೆಟ್ಟಕ್ಕೆ ಬಂದಮೇಲೇ ನಮ್ಗೆ ಕಡಿಮೆ ಆಗಿರೋದು. ಇಂಗ್ಲೀಷ್ ಮೆಡಿಸಿನಿಂದ ಸೈಡ್ ಎಫೆಕ್ಟ್ಗಳೇ ಜಾಸ್ತಿ, ಹಾಗಾಗಿ ವನಮೂಲಿಕೆಯನ್ನು ಯೂಸ್ ಮಾಡಿ. ಅದರಿಂದ ನಮಗೆ ದೇಹಕ್ಕೂ ಒಳ್ಳೆಯದು, ನಮ್ಮ ದೇಶಕ್ಕೂ ಒಳ್ಳೆಯದು. ವನಮೂಲಿಕೆಯೇ ಬೆಸ್ಟ್. ನಾವು ಉಳಪ್ಪ ಬಂಗಾರಿ ಅಂತ ಹುಬ್ಬಳ್ಳಿಯಿಂದ ಬಂದಿದ್ದೀವಿ. ನಾವು ಯೋಗವನ ಬೆಟ್ಟಕ್ಕೆ ಬರಲಿಕ್ಕೆ ಅಂದರೆ ಒಬ್ಬರು ನಮ್ಮ ಫ್ರೆಂಡು, ಅವ್ರು ನಿಮ್ಮ ಟಿವಿಯಲ್ಲಿ ಮತ್ತು ನೋಡಿದ್ರಂತೆ. ಅದನ್ನು ನೋಡಿ ನಮ್ಮ ಇದು ಡಿಸೀಸ್ ಆಗಿದ್ದದ್ದು ಗೊತ್ತಿತ್ತು ಅವರಿಗೆ, ಕಾಯಿಲೆ ಇದ್ದದ್ದನ್ನು ಬ್ರೈನ್ ಟ್ಯೂಮರ್ ಇತ್ತು. ಅದನ್ನು ತೋರಿಸಲಿ ಎಲ್ಲ ದವಾಖಾನೆಯಲ್ಲಿ ತೋರಿಸಿದ್ದೇವೆ, ಆಪ್ರೇಷನ್ನು ಆಗಿದೆ, ಆದರೂ ಯಾವುದು ಕಮ್ಮಿ ಆಗಲಿಲ್ಲ. ಅದಕ್ಕೆ ಮತ್ತೆ ಇಲ್ಲಿ ಯೋಗವನ ಬೆಟ್ಟಕ್ಕೆ ಬಂದ್ವಿ. ಇಲ್ಲಿಂದ ಈಗ 3 ತಿಂಗಳಿಂದ ಔಷಧ ತೊಗೊಳ್ತಾ ಇದ್ದೇವೆ. ಇಂಗ್ಲೀಷ್ ಔಷಧಿಯಿಂದ ಯಾವುದೋ ಒಂದು ತಲೆನೋವಿಗೆ ತೊಗೊಂಡ್ರೆ ಅದು ಮತ್ತೊಂದು ಕಡೆಗೆ ಇಫೆಕ್ಟ್ ಕೊಡುತ್ತದೆ.
ಆಲ್ ಟೈಪು ಇದು ವನಮೂಲಿಕೆಗಳಿಂದ ಇವ್ರು ಕೊಡೋದ್ರಿಂದ ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ಇದರಿಂದ ಗುಣವಾಗ್ತದೆ ಹೊರತು ಮತ್ತೊಂದು ಯಾವುದೂ ಕೆಟ್ಟ ಪರಿಣಾಮ ಯಾವುದೂ ಆಗೋದಿಲ್ಲ. ಅದಕ್ಕೆ ಸಲುವಾಗಿ ಇದನ್ನೇ ಪ್ರಿಪೇರ್ ಮಾಡಬೇಕಂತ ನಾವು ವಿಚಾರ ಮಾಡ್ತಾ ಇದ್ದೇವೆ. ನಾವು ಡಾಕ್ಟರ್ ಕಡೆಯಲ್ಲಿ ಹೋದಾಗ ಅವರು ಮೊದಲು ಎಂಟ್ರೆನ್ಸ್ ಫೀ ತೊಗೊಳ್ತಾರೆ, ಮೊದಲು ಕುಂದ್ರಿಸ್ತಾರೆ ಒಂದು 2 ತಾಸು, ಆಮೇಲೆ ಯಾವುದಾದ್ರೂ ಮಷಿನ್ಗೆ ಅಂದರೆ ಯಾವುದೇ ಚೆಕಪ್ಗೆ ಮೊದಲು ಬರೆದು ಕೊಡ್ತಾರೆ, ಅದೆಲ್ಲ ಆದಮೇಲೆ ಅವರು ಟ್ರೀಟ್ಮೆಂಟ್ ಕೊಡ್ತಾರೆ. ಆದರೆ ಇಲ್ಲಿ ಹಂಗೆ ಮಾಡಲ್ಲ, ಸಾಮಗಳು ಬಂದರೆ ಇವರು ಕುಂದಿರಿಸ್ಕೊಂಡು ಅವರು ಧೈರ್ಯ ಹೇಳಿ ಬಂದವರಿಗೆಲ್ಲ ನೀರಿನ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಇಲ್ಲಿ ಪ್ರಸಾದ ವ್ಯವಸ್ಥೆ ಮಾಡಿರ್ತಾರೆ. ಯಾರಾದರೂ ಇಲ್ಲಿ ಬಂದವರಿಗೆ ಏನು ಸಿಗೋದಿಲ್ಲ, ಇಲ್ಲೇ ದೂರ ಇದೆ ಅಂತಂದು ಹೇಳಿ ತಿಳ್ಕೊಳ್ಬಾರ್ದು. ಇದು ಯೋಗ ವನ ಬೆಟ್ಟ ಹೆಚ್ಚಿಂದ ಹೆಚ್ಚಿಂದ ಬೆಳೆದು ಎಲ್ಲರಿಗೆ ರೋಗಿಗಳಿಗೆ ಬಂದವರಿಗೆ ಎಲ್ಲರಿಗೂ ಅನುಕೂಲ ಆಗಿ ಒಳ್ಳೆಯದನ್ನು ಮಾಡಲಿ ಅಂತಂತ ಹೇಳಿ ನಾವು ಹಾರೈಸ್ತೇವೆ. ಅಂತ ಈ ಸಂಸ್ಥೆಯನ್ನು ನಡೆಸ್ತಾ ಇದ್ದಿರುವ ಸಿದ್ಧಲಿಂಗೇಶ್ವರ ಸ್ವಾಮಿಗಳಿಗೆ ನನ್ನ ಕೃತಜ್ಞತೆಗಳು. ಬಸವಲಿಂಗಾಯ ನಮಃ.